ಕಾಂಚೀಪುರದಿಂದ ತಪ್ಪಿಸಿಕೊಂಡು ಹೋದ ರಾಜದ್ರೋಹಿ ಒಬ್ಬನು ಮಂತ್ರಿ ಸೇನಾಧಿಪತಿಗಳ ಆಶ್ರಯದಲ್ಲಿ ತಲೆಮರೆಸಿಕೊಂಡಿದ್ದಾನೆ. ನಮಸ್ಕಾರ ಶುಭೋದಯ ಸ್ನೇಹಿತರೆ. ಏನಪ್ಪ ಪರಂ, ಏನಾಯ್ತು ನಿನ್ನ ಗಂಟ್ಲಿಗೆ ಅಂತ ಕೇಳಿಬಿಡಿ. ಇದ್ಯಾಕೋ ವಾಟರ್ ಇನ್ಫೆಕ್ಷನ್ ಅಂತ ಕಾಣುತ್ತೆ, ಅಥವಾ ವಾಟರ್ ಬದಲಾಗಿದ್ದಕ್ಕೆ ಸ್ವಲ್ಪ ಗಂಟ್ಲು ಹಾಳಾಗಿದೆ. ಕ್ಷಮಿಸಿ, ಎಲ್ಲೋಗ್ತಿದ್ಯಪ್ಪ ಈ ಕತ್ತಲಲ್ಲಿ ಅನ್ಕೋಬೋದು. ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಕಡೆ ಹೊರಟಿದ್ದೀವಿ. ಮೈಸೂರಿನಲ್ಲಿ ಅನೇಕ ಅಪರೂಪದ ಸಂಗತಿಗಳ ಚಿತ್ರೀಕರಣಕ್ಕೆ ಅಂತ ಹೊರಟಿದ್ದೀವಿ ನಾವು, ನಮ್ಮ ಕ್ಯಾಮ್ರಾಮನ್ ರವಿರಾಜ್. ಮೈಸೂರಿನಲ್ಲಿ ನಮ್ಮ ಗೆಳೆಯ ಪ್ರಭಾಕರ್ ಅವರು ನಮ್ಮ ಜೊತೆ ಸೇರ್ಕೋತಾರೆ. ಮೈಸೂರಿನಲ್ಲಿ ರಾಜಾನಂದ್ ಅವರ ಕುಟುಂಬ, ನಮ್ಮ ಸಂಪತ್ ಹಿರಿಯ ನಟ ಸಂಪತ್ ಅವ್ರ ಕುಟುಂಬ, ರತ್ನಾಕರ್ ಹಾಸ್ಯ ಕಲಾವಿದರು, ಭಾಳ ಒಳ್ಳೆ ಕಲಾವಿದರು, ಅವ್ರ ಕುಟುಂಬ ಆ್ಯಂಡ್ ಜೊತೆಗೆ ನಮ್ಮ ಕೃಷ್ಣೇಗೌಡರು ಅತ್ಯುತ್ತಮ ವಾಗ್ಮಿಗಳು, ಪ್ರೊಫೆಸರು, ಹರಟೆ ಕಾರ್ಯಕ್ರಮಗಳಲ್ಲಿ ಭಾಳ ಚೆನ್ನಾಗಿ ನೋಡಿರ್ತಿರೋರನ್ನ, ಅವರ ಒಂದು ಸಂದರ್ಶನ ಜೊತೆಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ, ಅದರಲ್ಲೂ ಮೈಸೂರಿನ ಅರಮನೆ, ಮೈಸೂರಿನ ಒಡೆಯರ್ ಸಂಸ್ಥಾನದ ಕುರಿತಂತಹ ಅಪರೂಪದ ಸಂದರ್ಶನಗಳನ್ನು ಎಲ್ಲ ಸೆರೆ ಹಿಡಿಯೋಣ ಅಂಥೇಳಿ ಒಂದು 2 ದಿನದ ಕಾರ್ಯಕ್ರಮ ಹೊರಟಿದ್ದೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ ನಮ್ಮ ಮೇಲಿರಲಿ, ಕಲಾ ಮಾಧ್ಯಮದ ಮೇಲಿರಲಿ. ಬನ್ನಿ ಹೋಗೋಣ ಮೈಸೂರಿಗೆ. ನಾವೀಗ ಬಸ್ ಸ್ಟ್ಯಾಂಡ್ನಲ್ಲಿದ್ದೀವಿ, ಮೈಸೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ನಲ್ಲಿ. ಕಾರ್ ಓಡಿಸೋದು ತುಂಬ ಭಾಳ ಕಷ್ಟ ಆಗ್ತಿದೆ, ಅದಕ್ಕೋಸ್ಕರ ಗೋಯಿಂಗ್ ಸ್ವಲ್ಪ ಸ್ಲೀಪ್ಲೆಸ್ನೆಸ್ಸು. ಪ್ಲೀಸ್ ಕಮ್ ವಿತ್ ಅಸ್, ಬನ್ನಿ ಮೈಸೂರಿಗೆ ಹೋಗೋಣ. ಅಂತೂ ಇಂತೂ ಕೊನೆಗೆ ನಮ್ಮ ಸ್ಲೀಪರ್ ಕೋಚ್ ಸಿಕ್ಬಿಡ್ತು. ಸತೀಶ್ ಸರ್ ಅವರೇ ಕಂಡಕ್ಟ್ರು, ಮಂತ್ರಾಲಯ ಮೈಸೂರು ಬಸ್ಸು, ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಪ್ಲೀಸ್ ಕಮ್, ಬನ್ನಿ ಅಡ್ಜಸ್ಟ್ ಮಾಡಿದೆ. ಸ್ನೇಹಿತರೆ, ಆತ್ಮೀಯರೇ, ನಮಸ್ತೆ. ಮೈಸೂರಿಗೆ ಮತ್ತೊಮ್ಮೆ ಸ್ವಾಗತ ತಮ್ಗೆಲ್ಲರಿಗೂ. ಹಿರಿಯ ಕಲಾವಿದರಾದಂತಹ ರಾಜಾನಂದ್ ಅವರ ಮನೆ ಮುಂದೆ ನಾವು ನಿಂತಿದ್ದೀವಿ. ನಿಮ್ಮ ಜೊತೆ ಎಂದಿನಂತೆ ನಮ್ಮ ಪ್ರಭಾಕರ್ ಸರ್ ಇದ್ದಾರೆ. ಪ್ರಭಾಕರ್ ಅವ್ರನ್ನ ನೀವು ಬಹಳಗ ನೋಡಿರ್ತೀರಿ. ಸುಮಾರು 20 ಸಂಚಿಕೆನಲ್ಲಿ ವೀರಪ್ಪನ್ ಕಾಡನ್ನು ಹುಡುಕ್ತಾ ಹೋಗಿದ್ವಿ, ಆ ಸಂಚಿಕೆಯಲ್ಲಿ ಸರ್ ಕಾಣಿಸ್ಕೊಂಡಿದ್ದಾರೆ, ಮತ್ತು ನಮ್ಮ ಅಪ್ಪು ಸರ್ ಬಗ್ಗೆ ಬಹಳ ಅಪರೂಪದ ಮಾಹಿತಿ ಹಂಚಿಕೊಂಡಿದ್ದಾರೆ. ಸೊ ಬನ್ನಿ ರಾಜಾನಂದ್ ಸರ್ ಮನೆಗೆ ಹೋಗೋಣ. ನಮ್ಮ ಜೊತೆಗೆ ಮೈಸೂರಿನ ಹಿರಿಯ ಗಾಯಕರು ಕೂಡ ಜೊತೆಲಿದ್ದಾರೆ. ನೋಡೋಣ, ಒಳಗಡೆ ಹೋಗೋಣ. ರಾಜಾನಂದ್ ಅವ್ರ ಮನೆ ಹೇಗಿದೆ ಮತ್ತು ಅವ್ರ ಕುಟುಂಬದವ್ರು ಏನು ಮಾತಾಡ್ತಾರೆ ಕೇಳೋಣ. ಸರ್, ಇಂಥವೇನು ಹೇಳ್ತೀರಿ? ರಾಜಾನಂದ್ ಅಂದರೆ ಹಿರಿಯ ಕಲಾವಿದರು. ಅವರು ಮಾಡಿರುವಂಥ ಸಿನಿಮಾಗಳು, ಮಯೂರ ಇರಬಾರದು, ಅದರಲ್ಲಿ ಶಿವಸ್ಕಂದ ವರ್ಮ ಎಂಥ ನಟನೆ. ಎಚ್ಚರಿಕೆ, ಯಾರಾದರೂ ಒಂದು ಹೆಜ್ಜೆ ಮುಂದಿಟ್ಟರೆ ಈ ನಿಮ್ಮ ಮಹಾರಾಜರ ಶಿರಸ್ಸು ಚೆಂಡಿನಂತೆ ಉರುಳುತ್ತದೆ. ಹಾಗೆ ರಾಜಾನನ್ನ ರಾಜ ರಾಜ್ಕುಮಾರ್ ಅವ್ರ ಜೊತೆ ಸುಮಾರು ಪಿಕ್ಚರ್ಗಳಲ್ಲಿ ಗುರು ಶಿಷ್ಯರು ಹೌದು. ಇವೆಲ್ಲ ನಾವು ನೋಡಿಕೊಂಡು ಆಡ್ತಾ ಬೆಳೀತಾ ನಾವು ಮನೋರಂಜನೆ ತಗೊಂಡು ಬೆಳೆದಂತ ಅವರು ಹಿರಿಯ ಕಲಾವಿದ್ರಲ್ವಾ. ಅವರು ಬರೀ ನಟನೆ ಮಾಡ್ತಾ ಇರಲಿಲ್ಲ, ಈ ಕತೆ ಕವನ ಸುಮಾರು ಪುಸ್ತಕಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರದ್ದು ಮನೆ ಮೈಸೂರೆಲ್ಲ ಇರೋದಿಲ್ಲಿ, ಅದರಿಂದ ಅವ್ರ ಬಗ್ಗೆ ಏನೋ ಒಂದು ತಿಳ್ಕೊಳ್ಳೋದು ಕುತೂಹಲ ನಮಗೂ ಇದೆ. ನಿಮ್ಮ ಕರ್ಕೊಂಡು ಬಂದಿದ್ದೀವಿ, ಏನೋ ಒಳ್ಳೆಯದಾಗಲಿ, ಒಳಗಡೆ ಬನ್ನಿ. ಎಸ್, ಬನ್ನಿ ಬನ್ನಿ, ಸ್ವಾಗತ. ಬನ್ನಿ ಸರ್. ನಮಸ್ಕಾರ, ಪರಮೇಶ್ವರ್ ಅಂತ. ನಮಸ್ಕಾರ, ನಾವು ಸ್ಟೇಜ್ ಆರ್ಟಿಸ್ಟ್ ಲೀಲಾವತಿ ಅಂತ. ಹೌದ್ರ? ನಮ್ಮ ಅಕ್ಕ, ನಮ್ಮ ಭಾವ. ರಾಜಾನಂದ್ ಸರ್ ನಿಮ್ಮ ಭಾವನ? ಓ, ಅಂದ್ರೆ ಭಾವ ಮೀನ್ಸ್ ನಮ್ಮ ಅಕ್ಕನ ಗಂಡ. ನಿಮ್ಮ ಓಕೆ ಓಕೆ, ಇಲ್ಲ ಅಲ್ಲಿ ಇದಾರಲ್ಲ, ನಮ್ಮ ಅಕ್ಕ. ಓಕೆ, ಇವರು ಸೊಸೆ ಬಾರೆ ಈ ಕಡೆ, ನಮ್ಮ ಅಕ್ಕನ ಸೊಸೆ. ನಮಸ್ತೆ ಮಾ, ನಮಸ್ತೆ. ಇವರು 2 ಮಕ್ಕಳು. ನಿಮ್ಮ ಮಕ್ಕಳು? ಓಕೆ, ವೆರಿ ನೈಸ್. ರವಿ ಅತ್ತು ತೋರಿಸು ಫೋಟೋನ, ನಮ್ಮ ಮಗ ತೀರ್ಕೊಂಬಿಟ್ಟ. ನಮ್ಮ ಹೌದ್ರ? ಇವ್ರಿಗೆ ಗೊತ್ತು ಎಲ್ಲ. ಪ್ರಭುದಮ್ಮ ಇವರು ಕಲಾವಿದನೇ. ರಾಜಾನಂದ್ ಅವ್ರ ಮಗ. ಹಿರಿ ಮಗ ರಾಜಾನಂದ್ ಅವ್ರ ಹಿರಿ ಮಗ. ರಾಜಾನಂದ್ ಅವ್ರ ಹಿರಿ ಮಗ ಅವರು. ಅಯ್ಯೋ, ಇತ್ತೀಚೆಗೆ ತೀರ್ಕೊಂಡಿದ್ದಾರೆ ಇವರು. ಅಯ್ಯೋ ಅಯ್ಯೋ, ಲೇಟಾಗಿ ಬಂದ್ಬಿಟ್ವಿ ನಾವು. ಅಯ್ಯೋ, ಕೊರೋನಾ ಆಗಿರ್ಲಿಲ್ಲ, ಆಗಿಲ್ಲ ಅವ್ರಿಗೆ ಆ ಟೈಮಲ್ಲಿ ತೀರೋಗಿತ್ತು. 5 ತಿಂಗಳಾಯ್ತು ಸರ್. 29
ಓಕೆ. ಈ ಮನೆ ರಾಜಾನಂದ್ ಸರ್ ಕಟ್ಟಿಸಿದ್ದ? ಹಾ ಹೌದು. ಆ ಹೆಂಚಿನ ಮನೆ ಹೌದಾ? ಸ್ನೇಹಿತರೆ, ನಮ್ಮ ಜೊತೆ ಲೀಲಾವತಿ ಅವರಿದ್ದಾರೆ. ಅವರು ಕೂಡ ರಂಗ ಕಲಾವಿದರು. ನಮ್ಮ ಹಿರಿಯ ಕಲಾವಿದರಾದ ರಾಜಾನಂದ್ ಅವರ ಪತ್ನಿಯ ಸಹೋದರಿ ತಂಗಿ. ಓಕೆ. ಅಂದರೆ ಅವ್ರ ನಾದಿನಿ, ರಾಜಾನಂದ್ ಅವ್ರ ನಾದಿನಿ. ಅವರು ನಮಗೆ ಅವ್ರ ಮನೆ ಬಗ್ಗೆ ಹೇಳ್ತಾರೆ. ಅಮ್ಮ, ಈ ಮನೆ ಅವರೇ ಕಟ್ಟಿಸಿದ್ದು? ಹೌದು, ನಮ್ಮ ಭಾವನೆ ಕಟ್ಟಿಸಿದ್ದು ಮನೇನ. ಎಷ್ಟು ವರ್ಷ ಆಯಿತು? 75 ಅಥವಾ ಬೇರೆ 76. 75 76. ಅವಾಗ ಹೆಂಚಿನ ಮನೆ ಆಗಿತ್ತು. ಆಮೇಲೆ 80 ಇಸ್ವಿ 81 ಆದಮೇಲೆ ತಾರಸಿ ಎಲ್ಲ ಹಾಕಿ ಆಮೇಲೆ ಮಾಡಿದ್ರು. ರಾಜಾನಂದ್ ಸರ್? ಹಾ, ರಾಜಾನಂದ್ ನಮ್ಮ ಭಾವನೆ ಮಾಡಿದ್ದು. ಓಕೆ. ಒಟ್ಟು ಅವ್ರ ಸಂಪಾದನೆ ಇದು? ಹೌದು, ಸಿನಿಮಾ ದುಡಿಮೆ. ಹಾ, ಸಿನಿಮಾ ದುಡಿಮೆ. ಆಮೇಲೆ ಮಕ್ಕಳಿಗೆಲ್ಲ ಏನೇನು ಬೇಕೋ ಇದರಲ್ಲೇ ಎಲ್ಲ ಪಾಲು ಕೊಟ್ಟರು. ಮಗ ಇದ್ದ ಎಲ್ಲ ನಮ್ಮ ಮಗನ ಮದುವೆನು ಮಾಡಿದ್ರು. ಅಂದರೆ ಈ ಮದುವೆ ಆಗಿರಲಿಲ್ಲ, ಯಾರ್ದು ಮದುವೆ ಆಗಿರಲಿಲ್ಲ, ಆಮೇಲಿಂದ ಪಾಲಾಗಿತ್ತು. ಓಕೆ. ಕೊಡಬೇಕಲ್ಲ ಈ ಹೆಂಚಿನ ಮನೆ ಅವ್ರದ್ದೇ? ಹಾ, ನಮ್ಮ ಭಾವ ಕಟ್ಟಿಸಿದ್ದಯ್ಯ. ಓಕೆ. ಐ ತಿಂಕ್ ಇದು ಮೊದಲು ಕಟ್ಟಿದ್ರ ಅಂತ? ಇಲ್ಲ ಇಲ್ಲ, ಈ ಮನೇನು ಹೆಂಚಿನ ಇದನ್ನು ಒಟ್ಟಿಗೆ ಕಟ್ಟಿದ್ದು. ಒಟ್ಟಿಗೆ ಕಟ್ಟಿದ್ದು, ಇದನ್ನು ತಾರಸಿ ಹಾಕಿರಲಿಲ್ಲ ಅವಾಗ, ಆಮೇಲೆ ಹಾಕ್ಕೊಂಡಿದ್ದು. ಓಕೆ, ಆಗಲಿ, ಬನ್ನಿ ಒಳಗಡೆ ಹೋಗಿ ಕೂತ್ಕೊಂಡು ನೀಟಾಗಿ ಒಂದು ಸಂದರ್ಶನ ಮಾಡ್ಬಿಡೋಣಂತೆ. ಅವ್ರ ಬದುಕು ಹೇಗಿತ್ತು ಕೇಳ? ಆಯ್ತು. ನೀವು ನಿಮ್ಮ ಭಾವರನ್ನ ಕಂಡಿದ್ದೀರಿ? ತುಂಬ ಕಂಡಿದ್ದೀನಿ, ಸಣ್ಣ ಹುಡುಗಿಯಿಂದ ನೋಡಿದ್ದೀನಿ. ಓ, ಸಣ್ಣ ಹುಡುಗಿಯಿಂದ ನೋಡಿದ್ದೀನಿ, ಇವತ್ತಲ್ಲ. ತಂಬಗೆ ಎರಡು ಮಾತು ಹೇಳ್ತಾವೆ, ಕಲಾವಿದರು ಅಂತ ಹೇಳಿದ್ರಿ. ನಾನು ಕಲಾವಿದೆ ಆಗೋಕ್ಕೆ ಕಾರಣ ಅರ್ಧ ನಮ್ಮ ಅಕ್ಕ ಭಾವನೆ. ಫಸ್ಟ್ ನಮ್ಮ ಅಕ್ಕ ನನಗೆ ಗುರು, ನಮ್ಮ ಅಕ್ಕ ಆದಮೇಲೆ ನಮ್ಮ ಭಾವ. ಆಮೇಲೆ ಅವರು ನನಗೋಸ್ಕರ ಕೆಲವು ನಾಟಕಗಳೆಲ್ಲ ಬರೆದ್ರು, ನಾಳೆ ಮದುವೆ ಅಂತ. ನಾನು ಚಿಣ್ಕಿ ಪಿಣ್ಕಿ ಹಿಂಗೆ ಓಡಾಡ್ತಿದ್ದಲ್ಲ, ನನ್ನ ಮೇಲೆ ಒಂದು ನಾಟಕ ಬರೆದ್ರು, ಅದನ್ನು ಪ್ರಯೋಗ ಮಾಡಿದ್ರು, ಚೆನ್ನಾಗಿ ಬಂತು ಅದು. ಆಮೇಲಿಂದ ಮುಂದಕ್ಕೆ ಇವರು ಬೇರೆ ಕಡೆಗೆ ಹೋದರು. ಫಸ್ಟು ಯಾವುದು ಮಸ್ಟರ್ ನಳೆಯಿಂಗ್ ಕಂಪ್ನಿ, ಅಲ್ಲಿ ಒಂದು ಸಾವುಕಾರನ ಪಾತ್ರ ಬರುತ್ತೆ, ಮುನಿಯಪ್ಪ ಅಂತ, ಅದರಲ್ಲಿ ಮಾಡಿದರು. ಆಮೇಲೆ ಇನ್ನೊಂದು ಏನೋ ಇದರಲ್ಲಿದೆ ಹೆಸರು ಎಂಥದ್ದು, ಅದರಲ್ಲಿ ಅವ್ರ ಕಂಪ್ನೀಲಿ ಇದ್ದರು. ಆಮೇಲೆ ಯೋಗಣ್ಣವರು ಒಂದು ಕಳ್ಳಬಟ್ಟಿ ನಾಟಕ ಅಂತ ಆಡಿದರು, ಆ ಕಂಪ್ನಿನಲ್ಲೂ ಇದು ಸುಮಾರು ಕಂಪ್ನಿ ಓಡಾಡಿದರು. ಆಮೇಲೆ ಕೊನೆಯಲ್ಲಿ ಈ ಮೋಲ್ಡಿಂಗ್ ರಾಜಣ್ಣ ಅಂತ ಇದ್ದರು, ದೊಡ್ಡವ್ರಿಗೆಲ್ಲ ಗೊತ್ತು ಅದು, ಗೊಂಬೆಗಳೆಲ್ಲ ಮಾಡೋರೆಲ್ಲ ತುಂಬ, ಈ ನಾಣ್ಯಗ ಸಿನಿಮಾಕ್ಕೆಲ್ಲ ತುಂಬ ಬೇಕಾದವರು ಅವರು. ಅವರು ಚಕ್ರತೀರ್ಥದಲ್ಲಿ ಮೊದಲನೇ ಒಂದು ಅವಕಾಶ ಅಂದರೆ ಶೂಟಿಂಗ್ ನಡೆದಿದ್ದು ಫಸ್ಟು ಧನಪಿಶಾಚಿ, ರಿಲೀಸ್ ಆಗಿದ್ದು ಚಕ್ರತೀರ್ಥ. ಹೌದು, ಫಸ್ಟ್ ಸಿನಿಮಾ ಅಂದರೆ ಶೂಟಿಂಗ್ ಆಗಿದ್ದು ಫಸ್ಟ್ ಇದಾಗಿದ್ದು ಧನಪಿಶಾಚಿ. ಬನ್ನಿ ಒಳಗಡೆ ಹೋಗಿ ಇವ್ರಿಗೆ ಮಾತಾಡೋಣ. ಬನ್ನಿ ಮಾ, ನೀವು ಬನ್ನಿ ಸರ್. ಕಲಾ ಮಾಧ್ಯಮದ ಎಲ್ಲ ಎಪಿಸೋಡ್ಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನ ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ. ಕಲಾ ಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೀವಿ. ಕನೆಕ್ಟ್ ಆಗಿರೋಣಂತೆ.